ಆ ಊರಲ್ಲಿ ಏನೋ ಒಂಥರ ವಿಚಿತ್ರ ಸದ್ದು, ಯಾರೋ ಕೂಗಿದಂತಹ ಕಿರುಚಿದಂತಹ ಧ್ವನಿ ಕೇಳುತ್ತೆ. ಸಂಜೆ ಆಗ್ತಾ ಇದ್ದಂತೆ ಯಾರೋ ಬಂದು ಇದ್ದಕ್ಕಿದ್ದಂತೆ ಮಾಯ ಆಗೋ ಅನುಭವ ಕೂಡ ಆಗಿದೆಯಂತೆ. ನೆಮ್ಮದಿಯಾಗಿದ್ದ ಊರಲ್ಲಿ ಈಗ ಪ್ರೇತ ಚೇಷ್ಟೆ ತಾಂಡವಾಡ್ತಾ ಇದೆ. ಆ ಹಳ್ಳಿಯಲ್ಲಿದ್ದಂತಹ ಅದೊಂದು ಕಾರ್ಖಾನೆಗೂ ಕೂಡ ಬೀಗ ಬಿದ್ದಿದೆ. ಆ ಗ್ರಾಮಕ್ಕೆ ಕಾಲಿಟ್ರೆ ಕಾಣಸಿಗೋದು ಬರೀ ಬೀಗ ಹಾಕಿರೋ ಮನೆಗಳಷ್ಟೇ. ಎಲ್ಲಿ ಗ್ರಾಮ, ಏನಾಗಿದೆ ಅಂತೀರಾ? ಈ ಸ್ಟೋರಿ ನೋಡಿ. ಮನೆಗಳಿಗೆ ಬೀಗ, ಬೀದಿಗಳು ನಿಶ್ಶಬ್ದ. ಏರಿಯಾ ಫುಲ್ ಸೈಲೆಂಟ್. ಸಾಲು ಸಾಲು ಮನೆಗಳಿಗೆ ಬೀಗ ಹಾಕಿರೋ ಈ ದೃಶ್ಯ ಕಂಡು ಬಂದಿದ್ದು ಕಾರವಾರ ನಗರದ ಹಬ್ಬುವಾಡದಲ್ಲಿ. ಜನ ನೆಮ್ಮದಿಯಿಂದ ಇದ್ದ ಈ ಕಾಲೋನಿಯಲ್ಲಿ ಕೆಲವು ವರ್ಷದ ಹಿಂದೆ ಸರ್ವೆ ನಂಬರ್ 1453ರಲ್ಲಿ ಅನಧಿಕೃತವಾಗಿ ಸ್ಮಶಾನ ಮಾಡಲಾಯಿತು. ಸ್ಮಶಾನದ ಪಕ್ಕ ಮನೆಗಳು, ಗೃಹ ಕೈಗಾರಿಕೆಗಳಿದ್ವು. ಪ್ರತಿದಿನ ಒಂದಲ್ಲ ಒಂದು ಹೆಣವನ್ನ ತಂದು ಜನವಸತಿ ಪ್ರದೇಶವಾದ ಇಲ್ಲಿ ಸುಟ್ಟು ಹೋಗ್ತಾ ಇದ್ರು. ಆ ಬಳಿಕ ಕಾಲೋನಿಯಲ್ಲಿ ಹಸಿಬಿಸಿ ಸುಟ್ಟ ಹೆಣಗಳ ದೇಹವನ್ನ ನಾಯಿಗಳು ಕಚ್ಚೆಳೆದು ಮನೆಗಳ ಸುತ್ತ ತಂದು ಹಾಕುತ್ತಿದ್ವು. ಸ್ಮಶಾನದ ಪಕ್ಕ ಗೃಹ ವಸ್ತುಗಳ ತಯಾರಿಕಾ ಘಟಕವಿದ್ದು ರಾತ್ರಿಯಾದರೆ ಸಾಕು ಒಂದಲ್ಲ ಒಂದು ರೀತಿಯ ವಿಚಿತ್ರ ಶಬ್ದ, ವ್ಯಕ್ತಿಗಳು ಕಾಣಿಸಿಕೊಂಡ ರೀತಿ ಆಗಿತ್ತಂತೆ. ಇದರಿಂದ ಬೆಚ್ಚಿ ಬಿದ್ದಿದ್ದ 20 ಕಾರ್ಮಿಕರು ಕೆಲಸವನ್ನ ಬಿಟ್ಟು ಹೋದ್ರು. ನಂತರ ಈ ಕೈಗಾರಿಕೆಯನ್ನ ಮಾಲೀಕರು ಮುಚ್ಚಿದ್ರು. ನಮ್ಮ ಇಂಡಸ್ಟ್ರಿಯೊಳಗೆ 20 ಜನ ಕೆಲಸ ಮಾಡ್ತಿದ್ರು. ಈ ಹೆಣೆ ಸುಡುವುದರಿಂದ ಅವರಿಗೆ ಭಯ ಭೀತಿಯಾಗಿ ಕೆಲಸ ಬಿಟ್ಟು ಹೋಗಿದ್ದಾರೆ. ನನ್ನ ಈಗ ಇಂಡಸ್ಟ್ರಿ ಪೂರ್ತಿ ಬಂದ್ ಆಗಿದೆ. ಇಲ್ಲಿ ಏನಿಲ್ಲ, ಬರೀ ಮಿಷನರಿ ಇದೆ. ರಾತ್ರಿ ಎಲ್ಲ ಅವರಿಗೆ ಭೂತ ಕಾಣ್ತಂತೆ ಅಂತೇಳಿ ಹೆದರಿ, ಸೌಂಡ್ ಬರ್ತಂತೆ ಹೆದರಿ ಅವರು ಸಹ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಸ್ಮಶಾನದ ಅಕ್ಕಪಕ್ಕದಲ್ಲಿ ಮನೆಗಳಿದ್ದು ಪ್ರತಿದಿನ ಹೆಣ ಸುಡೋದ್ರ ಜೊತೆಗೆ ಚಿತ್ರ ವಿಚಿತ್ರ ಘಟನೆಗಳು ನಡೀತಾ ಇದೆಯಂತೆ. ಇದರಿಂದ ಜನ ಬೀಗ ಜಡಿದು ಮನೆ ಖಾಲಿ ಮಾಡ್ತಿದ್ದಾರೆ. ರಾತ್ರಿ ಆದ್ರೆ ಸಾಕು ಜನ ಭಯ ಪಡ್ತಿದ್ದಾರೆ. ಹೀಗಾಗಿ ಜನರು ಈ ಭಾಗದಲ್ಲಿ ಓಡಾಡೋದನ್ನೇ ನಿಲ್ಲಿಸಿದ್ದಾರೆ. ಇದೇ ಭಾಗದಲ್ಲಿ 2 ಸ್ಮಶಾನವಿದ್ರು ನಗರಸಭೆಯೇ ಇಲ್ಲೊಂದು ಶೆಡ್ ನಿರ್ಮಿಸಿ ಸ್ಮಶಾನವೆಂದು ನಾಮಫಲಕ ಹಾಕಿದೆ. ಹೀಗಾಗಿ ಜನರು ನಗರಸಭೆ, ಜಿಲ್ಲಾಡಳಿತಕ್ಕೆ ವಸತಿ ಪ್ರದೇಶದಿಂದ ಸ್ಮಶಾನವನ್ನ ಹೊರಹಾಕಲು ಮನವಿ ಮಾಡಿದ್ದಾರೆ. ಇಲ್ಲೆಲ್ಲ ಯಾರು ಸತ್ರು ಕೂಡ ಇಲ್ಲೇ ಬಂದು ಸುಡ್ತಾರೆ, ಮತ್ತೆ ಅದ್ರದ್ದೆಲ್ಲ ಸ್ಮೆಲ್ ಬರ್ತದೆ. ಹುಡುಗರೆಲ್ಲ ಓಡಾಡ್ತಿರ್ತಾರೆ. ಇಲ್ಲೇ ಮನೆ ಇದೆ ನೋಡಿ, ಹತ್ರದಲ್ಲೆಲ್ಲ ಮನೆ ಇದೆ. ಎಲ್ಲ ತುಂಬಾ ಪ್ರಾಬ್ಲಮ್ ಆಗ್ತದೆ. ಅವರೆಲ್ಲ ಹುಡುಗರನ್ನೆಲ್ಲ ಬೇರೆ ಕಡೆ ಸ್ಕೂಲಿಗೆ ಸೇರಿಸ್ತಾರೆ. ಅವ್ರ ತಂದೆ ತಾಯಿ ಮತ್ತೆ ಬೀಗ ಹಾಕಿದಾರೆ ನೋಡಿ, ಇರುದಿಲ್ಲ. ಮತ್ತೆ ಇಲ್ಲಿ ಬಿಟ್ರೆ ಇಲ್ಲೂ ಇವೆರಡು ಮನೆಯಲ್ಲಿ ಇಲ್ಲ ಜನ. ಕಾರ್ಪೊರೇಷನ್ ಎಲ್ಲಾರ ಇವರು ಚೇಂಜ್ ಮಾಡ್ಬೇಕು ಇದನ್ನ. ಎಲ್ಲಂದ್ರೆ ಯಾರು ಜನ ಇರ್ತಾರೆ ಅಂತ ಪ್ಲೇಸಿಗೆ ತಗೊಂಡೋಗಿ ಸುಡ್ಬೇಕಂತ ನನ್ನ ಅಭಿಪ್ರಾಯ. 2011ರಲ್ಲಿಯೇ ಈ ಸ್ಮಶಾನವನ್ನ ತೆರವುಗೊಳಿಸಬೇಕು ಎಂದು ಜಿಲ್ಲಾಧಿಕಾರಿಗಳು ಶರ ಬರೆದಿದ್ರು. ನಗರಸಭೆಯೇ ಈ ಜಾಗವನ್ನ ನಿಗದಿ ಮಾಡಿದ್ರಿಂದ ಸ್ಥಳೀಯರು ಮತ್ತಷ್ಟು ಭಯಪಡುವಂತೆ ಮಾಡಿದೆ. ಕ್ಯಾಮರಾಮನ್ ಸುರೇಂದ್ರ ಜೊತೆ ನವೀನ್ ಸಾಗರ್, ಪಬ್ಲಿಕ್ ಟಿವಿ, ಕಾರವಾರ. ಕಾರವಾರದ ಹಬ್ಬುವಾಡದ ಮಶಾನದಲ್ಲಿ ಭೂತಗಳು ಚೇಷ್ಟೆ ಮಾಡ್ತವೆ ಅನ್ನೋ ಒಂದು ಸುದ್ದಿ ನಮಗೆ ತಲುಪಿದೆ. ಅದಲ್ಲದೆ ಈ ಭಾಗದಲ್ಲಿ ಈ ಭೂತಗಳ ಚೇಷ್ಟೆಯಿಂದಾಗಿ ಭಯದಿಂದ ಸಾಕಷ್ಟು ಜನರು ಮನೆ ಬಿಟ್ಟು ಹೋಗಿರುವಂಥದ್ದು, ಅದಲ್ಲದೆ ಒಂದು ಇಂಡಸ್ಟ್ರಿಯ ಮುಚ್ಚಿರುವಂಥದ್ದನ್ನು ನಾವು ನೋಡಿದ್ದೇವೆ. ಹಾಗಾಗಿ ಇವತ್ತು ಇದರ ರಿಯಾಲಿಟಿ ಚೆಕ್ ಮಾಡಲಿಕ್ಕಾಗಿ ಇವತ್ತು ಸುಮಾರು ರಾತ್ರಿ 10:15 ಆಗಿದೆ. ಈಗಾಗಲೇ ಈ ಭಾಗದಲ್ಲಿ ನಾವಿದ್ದೇವೆ. ನಿಮಗೆ ವಾಚ್ನಲ್ಲಿ ಕೂಡ ತೋರಿಸ್ತೇನೆ, ಯಾಕಂದರೆ ಎಷ್ಟು ಗಂಟೆ ಆಗಿದೆ ಅನ್ನೋದನ್ನು ನೀವು ಕೂಡ ನೋಡಬೇಕು. ಸುಮಾರು 10:15 ಆಗಿರುವಂಥದ್ದನ್ನು ನೀವು ನೋಡ್ಬೋದು. ಈಗಾಗಲೇ ಈ ಪ್ರದೇಶದಲ್ಲಿ ಒಂದು ರೀತಿ ನಿರಾಳ ಮೌನ ಇದೆ. ಹಾಗಾಗಿ ಈ ಭಾಗದಲ್ಲಿ ಯಾರೂ ಕೂಡ ಓಡಾಡ್ತಾ ಇಲ್ಲ. ನೀವು ನೋಡ್ಬೋದು, ಇಲ್ಲಿ ಯಾರೂ ಕೂಡ ಓಡಾಡ್ತಾ ಇಲ್ಲ. ಇದೇ ಪಕ್ಕದಲ್ಲಿ ಮಶಾನ ಇದೆ. ಇನ್ನು ನಿಮಗೆ ತೋರಿಸ್ತೀನಿ, ಇದೇ ಇಂಡಸ್ಟ್ರಿ ಇರುವಂಥದ್ದು. ಈ ಇಂಡಸ್ಟ್ರಿ ಇವಾಗ ಮುಚ್ಚಿರುವಂಥದ್ದು. ಇದಲ್ಲದೆ ಈ ಭಾಗದಲ್ಲಿ ಇಂಡಸ್ಟ್ರಿ ಇತ್ತು. ಮಶಾನ ಆದ ನಂತರದಲ್ಲಿ ಭೂತಚೇಷ್ಟೆ ಅನ್ನೋ ಕಾರಣಕ್ಕಾಗಿ ಇಲ್ಲಿಯ ನೌಕರರು ಈ ಭಾಗವನ್ನು ಬಿಟ್ಟು ಹೋಗಿರುವಂಥದ್ದು. ಹಾಗಾಗಿ ಇಲ್ಲಿ ಕೆಲಸಕ್ಕೂ ಕೂಡ ಬರ್ತಿರ್ಲಿಲ್ಲ. ಇನ್ನು ಪಕ್ಕದಲ್ಲೇ ಇರುವಂತಹ ಮನೆ ಕೂಡ ಇದೆ. ಈ ಮನೆ ಕೂಡ ಬೀಗ ಹಾಕಿದೆ. ಕಾರಣ ಇಷ್ಟೇ, ಈ ಭಾಗದಲ್ಲಿ ಪಕ್ಕದಲ್ಲಿ ಸ್ಮಶಾನ ಇರೋದ್ರಿಂದ ತಮಗೆ ತೊಂದರೆ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಮನೆಗೆ ಬೀಗ ಹಾಕಿ ಹೊರಭಾಗದಲ್ಲಿ ಬೇರೆ ಕಡೆ ಅವರು ನೆಲೆಸಿದ್ದಾರೆ. ಸ್ಮಶಾನಕ್ಕೂ ಕೂಡ ಹೋಗೋಣ, ಯಾಕಂತಂದರೆ ಈ ಭಾಗದಲ್ಲಿಯೇ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇರೋವಂಥದ್ದು. ಹಾಗಾಗಿ ಸ್ಮಶಾನಕ್ಕೂ ಕೂಡ ಹೋಗ್ತಾ ಇದ್ದೇನೆ. ನೋಡಿ ನೀವು, ಇದೇ ಭಾಗದಲ್ಲಿ ಸ್ಮಶಾನ ಇದೆ. ಈ ಹಿಂದೆ ಕೂಡ ಸುಮಾರು 4-5 ವರ್ಷದಿಂದ ಈ ಭಾಗದಲ್ಲಿ ಸ್ಮಶಾನವನ್ನು ಮಾಡಲಾಗಿದೆ. ಈ ಭಾಗದಲ್ಲಿ ಹೆಣವನ್ನು ಕೂಡ ಸುಡ್ತಾರೆ. ಈ ಭಾಗದಲ್ಲಿ ನೀವು ನೋಡ್ಬೋದು ಈಗಾಗಲೇ ಸ್ಮಶಾನ ಇರುವಂಥದ್ದು. ಇನ್ನು ಪಕ್ಕದಲ್ಲಿಯೇ ಕೂಡ ಒಂದು ಮನೆ ಕೂಡ ಇದೆ. ಇದೇ ಮನೆಯಲ್ಲಿ 2 ಜನ ಏನು ಅಂಚೆ ಇಲಾಖೆಗೆ ಸಂಬಂಧಪಟ್ಟಂತಹ ನೌಕರರು ಇಲ್ಲಿ ವಾಸವಾಗಿದ್ದರು. ಅದರಲ್ಲಿ ಒಬ್ಬರಿಗೆ ಸಾಕಷ್ಟು ಸಮಸ್ಯೆ ಆದಂಥ ಈ ಮನೆಯನ್ನು ಬಿಟ್ಟು ಹೋಗಿರುವಂಥದ್ದು. ಹಾಗೆ ಅವ್ರನ್ನೂ ಕೂಡ ನಾನು ಮುಂದೆ ಮಾತಾಡ್ಸ್ಕೊಂಡಿದ್ದೀನಿ. ಯಾಕಂದರೆ ಸುಮಾರು ಇಲ್ಲಿ
ಮಧ್ಯರಾತ್ರಿವರೆಗೂ ಇಲ್ಲಿ ಇದ್ದು ಇಲ್ಲಿ ಏನು ನಡೀತಾ ಇದೆ ಅಥವಾ ಇವತ್ತು ಏನಾದರೂ ನಮಗೆ ಭೂತ ಕಾಣಿಸ್ಬೋದಾ ಅಥವಾ ಯಾವುದಾದ್ರೂ ಏನು ಭೂತದ ಚೇಷ್ಟೆಗಳು ನಮಗೆ ಗೊತ್ತಾಗ್ಬೋದಾ ಅನ್ನೋದಕ್ಕೆ ತಿಳ್ಕೊಳ್ಳಿಕ್ಕಾಗಿ ಈ ಭಾಗದಲ್ಲಿ ಬಂದಿದ್ದೇವೆ. ನಾವು ಸುಮಾರು 1 ಗಂಟೆಯಿಂದ ಮಶಾನದಲ್ಲಿಯೇ ಇದ್ದೇವೆ. ಈಗ ನಾನು ಇನ್ನು ನಿಮಗೆ ಕೆಲವೊಂದಿಷ್ಟು ತೋರಿಸ್ತೇನೆ. ಯಾಕಂತಂದ್ರೆ ಬಹಳಷ್ಟು ಜನರಿಗೆ ಒಂದು ರೀತಿಯಲ್ಲಿ ಭಯ ಇರ್ತದೆ, ದೆವ್ವಗಳ ಕಾಟ ಇರ್ತದೆ, ಹಾಗೆ ಹೀಗೆ ಅನ್ನುವಂತಹ ಭಯ ಇರ್ತದೆ. ಆದರೆ ನಮಗೆ ಈವರೆಗೂ 1 ಗಂಟೆಗಳ ಕಾಲ ನಾವು ಇದೇ ಪ್ರದೇಶದಲ್ಲಿ ಕೂತು ನೋಡಿದ್ದೀವಿ. ಆದರೆ ಈ ಭಾಗದಲ್ಲಿ ಯಾವುದೇ ಸೌಂಡ್ ಆಗಲಿ ಆ ರೀತಿಯ ಕೇಳಲಿಲ್ಲ. ಆದರೆ ಸುತ್ತಮುತ್ತ ಕಾಡು ಇರೋದ್ರಿಂದಾಗಿ ಒಂದಿಷ್ಟು ಹಕ್ಕಿಗಳ ಮತ್ತೆ ಕೆಲವು ಕೀಟಗಳ ಶಬ್ದಗಳು ಕೇಳಿದ್ದು ಹೊರತುಪಡಿಸಿದರೆ ನಮಗೆ ಯಾವುದೇ ರೀತಿಯ ಸೌಂಡ್ಗಳು ಕೇಳಲಿಲ್ಲ. ಆದರೆ ಈ ಭಾಗದಲ್ಲಿ ನಿನ್ನೆ ಒಂದು ಶವವನ್ನು ಸಂಸ್ಕಾರ ಮಾಡಲಾಗಿದೆ. ಈ ಭಾಗದಲ್ಲಿ ನೀವು ನೋಡ್ಬೋದು, ಮಡಿಕೆಗಳನ್ನು ಹೊಡೆದಿರೋದು ನೋಡ್ಬೋದು. ಯಾವುದೇ ಶಬ್ದಗಳಾಗಲಿ ಅಥವಾ ನಮಗೆ ಭೂತ ಕಂಡಿರುವಂಥದ್ದು ಈವರೆಗೂ ನಮ್ಗೆ ಕಾಣಲಿಲ್ಲ. ಇನ್ನು ನಿಮಗೆ ಈ ಭಾಗದಲ್ಲಿ ಯಾವ ರೀತಿ ಶಾಂತತೆ ಇದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೇನೆ. ಈ ಭಾಗದಲ್ಲಿ ಕ್ಯಾಮ್ರಾವನ್ನು ತಿರುಗಿಸ್ತೇವೆ. ಈಗ ಈ ಭಾಗದಲ್ಲಿ ನೀವು ನೋಡ್ಬೋದು, ಯಾರೂ ಕೂಡ ಇಲ್ಲ, ಸಂಪೂರ್ಣವಾಗಿ ಶಾಂತವಾಗಿದೆ, ಯಾವುದೇ ಶಬ್ದಗಳಿಲ್ಲ. ಒಂದಿಷ್ಟು ಆ ಭಾಗದಲ್ಲಿ ಏನು ಹೈವೇ ಕೂಡ ಬರ್ತದೆ, ಹಾಗಾಗಿ ಆ ಭಾಗದಲ್ಲಿ ರೈಲ್ವೆ ನಿಲ್ದಾಣಕ್ಕೆ ಹೋಗುವಂತಹ ಜನರು ಆ ಭಾಗದಲ್ಲಿ ಓಡಾಡ್ತಾ ಇರ್ತಾರೆ. ಅದನ್ನು ಹೊರತುಪಡಿಸಿದ್ರೆ ಈ ಭಾಗದಲ್ಲಿ ಸಂಪೂರ್ಣ ನಿಶ್ಶಬ್ದವಾಗಿದೆ. ಇನ್ನು ಇಂಡಸ್ಟ್ರಿಯಲ್ ಏರಿಯಾ, ಈ ಭಾಗದಲ್ಲಿ ಅವರು ಇಂಡಸ್ಟ್ರಿ ಏನು ಮುಚ್ಚೋಗಿದೆ, ಭೂತದ ಕಾಟದಿಂದ ಮುಚ್ಚೋಗಿದೆ ಅಂತ ಹೇಳ್ತಾರೆ. ಜನರು ಕೂಡ ಕೆಲಸಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ, ಅದು ಕೂಡ ಸ್ತಬ್ಧವಾಗಿದೆ. ಆದರೆ ಇಲ್ಲಿ ಕೂಡ ಯಾವುದೇ ರೀತಿಯ ಶಬ್ದಗಳಾಗಲಿ ಅಥವಾ ಭೂತ ಕಂಡಿರುವುದಾಗಲಿ ನಮಗೆ ಕಂಡು ಬಂದಿಲ್ಲ. ಈಗ ಸಮಯ ಸುಮಾರು 1 ಗಂಟೆ ಆಗಿದೆ. ನಿಮಗೆ ವಾಚ್ನಲ್ಲಿ ನಿಮ್ಗೆ ತೋರಿಸ್ತೀನಿ. ಯಾಕೆಂದರೆ ಗಡಿಯಾರದಲ್ಲಿ ಕರೆಕ್ಟಾಗಿ ಮುಳ್ಳು ಈಗಾಗಲೇ 1 ಗಂಟೆಗೆ ಹೋಗಿರುವಂಥದ್ದು. ಅಲ್ಲದೆ ಇಡೀ ಊರಿನಲ್ಲಿ ಈಗ ಶಾಂತವಾಗಿದೆ. ಎಲ್ಲರೂ ಈಗ ಸಾಕಷ್ಟು ಎಲ್ಲರೂ ನಿದ್ದೆಗೆ ಜಾರಿರುವಂಥ ಪ್ಲೇಸು. ನನಗಂತೂ ಯಾವುದು ಈ ಭಾಗದಲ್ಲಿ ಘಟನೆಗಳು ಕಾಣಲಿಲ್ಲ. ಮತ್ತು ಏನು ಈ ಭಾಗದಲ್ಲಿ ಯಾವುದೇ ಶಬ್ದಗಳಾಗಲಿ ಈ ಥರ ಯಾವುದೇ ಘಟನೆಗಳು ನನಗೆ ಈಗ ಕಣ್ಣಿಗೆ ಗೋಚರಲ್ಲ. ಯಾಕಂದರೆ ಹೇಳ್ಬೋದು, ಅಮಾಸೆ ಹುಣ್ಣಿಮೆ ಬಂದಾಗ ಈ ಭಾಗದಲ್ಲಿ ಏನಾದ್ರು ಶಬ್ದ ಕೇಳ್ತದೆ ಅಂತ ಅವ್ರು ಹೇಳ್ತಾರೆ. ಹಾಗೆ 3 ಗಂಟೆ ನಂತರ 4 ಗಂಟೆ ನಂತರ ಆಗ್ಬೋದು ಅಂತ ಹೇಳ್ತಾರೆ. ಆದರೆ ನಾನಿನ್ನೂ ಕಾಯ್ತಾ ಇದ್ದೇನೆ. ಹಾಗಾಗಿ ಯಾವುದೇ ರೀತಿಯ ನನಗಂತೂ ಕಾಡಲಿಲ್ಲ. ಮಶಾನದ ಪಕ್ಕದಲ್ಲಿರುವಂಥ ಮನೆ, ಪಾಪ ಅವ್ರನ್ನ ಮಲಗಿರ್ತಾರೆ, ಎಬ್ಬಿಸ್ತೀನಿ, ನೋಡೋಣ ಅವರು ಎದ್ದು ಬರ್ಬೋದು ಅಂತೇಳಿ. ಸರ್ ಇದ್ದೀರಿ? ಹಲೋ, ನೋಡೋಣ. 1 ಗಂಟೆ ಆಗಿದೆ, ಪಾಪ ಅವರು ಮಲಗಿರ್ತಾರೆ. ಸೊ ಅವ್ರನ್ನ ಎಚ್ಚಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸರ್ ಇದ್ದೀರಿ? ಹೆಸರಿದ್ರಿ? ಸರ್ ಪಬ್ಲಿಕ್ ಟಿವಿಯಿಂದ ರಿಯಾಲಿಟಿ ಚೆಕ್ಕಿಗೆ ಬಂದಿದ್ವಿ. ನೀವು ಮಶಾನದ ಪಕ್ಕದಲ್ಲಿ ಮನೆಯಲ್ಲಿದ್ದೀರಿ. ಸೊ ಇಲ್ಲಿ ಈ ಭಾಗದಲ್ಲಿ ಸುತ್ತಮುತ್ತ ಘಟನೆಗಳು ನಡೀತವೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ವಿ. ಹಾಗೆ ಅದರ ರಿಯಾಲಿಟಿ ಚೆಕ್ ಮಾಡಲಿಕ್ಕಾಗಿ ಮಶಾನದಲ್ಲೇ ಇದ್ದು ಇಷ್ಟೊತ್ತನಕ ನಾವು ಗಮನಿಸಿದ್ವಿ. ಬಟ್ ನಮಗೆ ಆ ರೀತಿ ಯಾವುದೂ ಕಾಣಲಿಲ್ಲ. ನೀವು ಕೂಡ ಇಲ್ಲೇ ಮಲಗಿದ್ದೀರಿ ಕೂಡ. ನೋಡಿ, ಈ ಭಾಗದಲ್ಲಿ ಪಾಪ ಅವರು ಮಲಗಿದ್ರು, ಇದೇ ಭಾಗದಲ್ಲಿ ಅವರು ಮಲಗ್ತಾರೆ. ಸೊ ಅವರನ್ನ ಮಧ್ಯರಾತ್ರಿಯಲ್ಲಿ ಎಬ್ಸಿದ್ದೀವಿ. ದಯವಿಟ್ಟು ಕ್ಷಮೆ ಇರಲಿ. ಯಾಕೆಂದರೆ ರಿಯಾಲಿಟಿ ಚೆಕ್ ಮಾಡಬೇಕು, ಜನರಿಗೆ ಏನು ವಿಷಯ ಅನ್ನೋದನ್ನು ತೋರಿಸ್ಬೇಕು. ಯಾಕಂದರೆ ಕೆಲವರು ಮನೆ ಬಿಟ್ಟು ಹೋಗಿದ್ದಾರೆ, ಕೆಲವರು ಇವಾಗಲೂ ಹೆದರ್ತಾ ಇದ್ದಾರೆ. ಸೊ ಏನು ವಿಷಯ ಅನ್ನೋದನ್ನು ಜನರಿಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ಈ ಭಾಗದಲ್ಲಿ ರಿಯಾಲಿಟಿ ಚೆಕ್ ಮಾಡ್ತಾ ಇರುವಂಥದ್ದು. ಸರ್, ನಿಮಗೇನಾದರೂ ಆ ಥರ ಭೂತ ದೆವ್ವಗಳ ಕಾಟ ಏನಾದ್ರು ಆಗಿತ್ತಾ? ಇಲ್ಲ ಸರ್, ಇಲ್ಲಿ ನನಗೆ ಅಂಥ ಭೂತ ದೆವ್ವದೇನು ಕಾಣಲಿಲ್ಲ. ಇಲ್ಲ, ಅಂಥದ್ದೇನು ನಾನು ಕಾಣಲಿಲ್ಲ. ನಾನು ಇಲ್ಲಿ ಒಬ್ಬನೇ ಮಲಗ್ತೀನಿ ಡೈಲಿ. ಮತ್ತು ಇಲ್ಲಿ ಸುತ್ತಮುತ್ತ ಯಾರೂ ಇರೋದಿಲ್ಲ. ಅಲ್ಲೊಬ್ರು ಇರ್ತಾರೆ, ಆ ಮನೇಲಿ ಒಬ್ರು ಇರ್ತಾರೆ, ಮತ್ತು ಅಲ್ಲೂ ಇರೋದಿಲ್ಲ. ನನಗೇನು ಕಂಡು ಬರಲಿಲ್ಲ ಸರ್, ಕನಸು ಬೀಳೋದಾಗಲಿ ಅಂತ ಇಂಥದ್ದೇನಿಲ್ಲ. ಮಧ್ಯರಾತ್ರಿಯಲ್ಲಿ ಈಗ 4-5 ಗಂಟೆ ಹಿಂಗೆ ಸುಟ್ಟು ಹೋಗ್ತಾರೆ, ಯಾರೂ ಇರೋದಿಲ್ಲ, ಡೆಡ್ ಬಾಡೀಸ್ ಎಲ್ಲ. ನಾ ಒಬ್ಬನೇ ಮಲಗಿರ್ತೀನಿ, ನನಗೇನು ಅನಿಸೋದಿಲ್ಲ. ಇವರು ಕೂಡ ಇದೇ ಭಾಗದಲ್ಲಿ 2 ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ಇವರಿಗೂ ಕೂಡ ಯಾವುದೇ ಘಟನೆಗಳಾಗಲ್ಲ. ಆದರೆ ಇವರ ಸ್ನೇಹಿತರಿಗೆ ಆ ರೀತಿಯ ಸಮಸ್ಯೆಗಳಾಗಿತ್ತು. ಹಾಗಾಗಿ ಇಲ್ಲಿನ ಜನರು ಹೇಳೋದಿಷ್ಟೇ, ಇಲ್ಲೊಂದು ಸ್ಮಶಾನ ಇದೆ, ಈ ಸ್ಮಶಾನವನ್ನು ಊರಿನ ಹೊರಗೆ ಇಡಬೇಕು ಅನ್ನೋದಷ್ಟೇ. ಕ್ಯಾಮರಾಮನ್ ಸುರೇಂದ್ರ ಜೊತೆ ನವೀನ್ ಸಾಗರ್, ಪಬ್ಲಿಕ್ ಟಿವಿ, ಕಾರವಾರ.